ನಾನೆಷ್ಟು ವೈಭವದ ಜೀವನ ಸವಿಸುತ್ತಿದ್ದರೂ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ನನಗೆ ನೆಮ್ಮದಿ ನೀಡುವ ವಸ್ತುವೆಂದರೆ ಇದೊಂದೇ ಸರೋಜ. ಕುಡಿತದ ಚಟ ಒಳ್ಳೆಯದಲ್ಲ ಒಡೆಯ. ಕುಡಿಯುವಂತದ್ದು ಏನಾಗಿದೆ ನಿಮಗೆ? ಏನಂತ ಹೇಳಿ ಸರೋಜ? ಯಾವ ಬಾಯಿಂದ ಹೇಳಿ? ನನ್ನ ತಂಗಿಯನ್ನ ಓದ್ಲಿಕ್ಕೆ ಸಿಟಿಗೆ ಕಳಿಸಿದ್ರೆ ಅಲ್ಲಿ ಯಾವನ್ ಜೊತೆ ಲವ್ ಮಾಡ್ತಿದ್ದಾಳೆ ಅನ್ನೋ ವಿಷಯ ನನಗೆ ಈಗ ತಾನೇ ಗೊತ್ತಾಯ್ತು. ಈ ವಿಷಯ ಸುತ್ತ 10 ಊರಿನ ಜನರಿಗೆ ಗೊತ್ತಾದ್ರೆ ಈ ಒಡೆಯರ ಮರ್ಯಾದೆ ಏನಾಗಬೇಕು? ಈ ವಿಷಯ ನನಗೆ ಗೊತ್ತಾದಾಗಲಿಂದ ನನಗೆ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಸರೋಜ. ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಅಲ್ಲ ಮೇಡಮ್, ವಯಸ್ಸಿಗೆ ಬಂದ ಮಕ್ಕಳು, ಅದರಲ್ಲೂ ಕಾಲೇಜಿಗೆ ಹೋಗುವ ಹೆಣ್ಣು ಮಕ್ಕಳು ಅಂದ್ರೆ ತಪ್ಪು ಮಾಡೋದು ಸಹಜ. ದೊಡ್ಡವರಾದ ನಾವೇ ಅವರಿಗೆ ತಿದ್ದಿ ಬುದ್ಧಿ ಹೇಳ್ಬೇಕಲ್ವೇ? ತಿದ್ದಿ ಬುದ್ಧಿ ಹೇಳಲು ಅವಳೇನು ಕೂಸಲ್ಲ ಸರೋಜ. ಒಂದು ಕೂಸನ್ನು ಕೈಯಲ್ಲಿ ಕೊಡುವಷ್ಟು ವಯಸ್ಸಾಗಿ ಕುಡಿಬೇಡಿ. ಕುಡಿಬೇಡ ಅನ್ನೋದಕ್ಕೆ ನೀನ್ಯಾರೇ? ಇದು ನನ್ನ ಮನದ ದೇವರು. ಸುಮ್ಮನೆ ನಡೆಯಾಚೆ. ಏನ್ ಸರೋಜ, ಹಿಂದೆ ನಾನು ಕುಡಿಯೋದು ಬೇಡ ಬೇಡ ಅಂತ ಹೇಳಿದ್ರೆ ವಿಸ್ಕಿ ಗ್ಲಾಸ್ನೊಳಗಾಕಿ ತುಟಿ ಹಚ್ಚಿ ಕುಡಿ ಕುಡಿ ಅಂತ ಬಲವಂತ ಮಾಡ್ತಾ ಇದ್ದವಳು ನೀನು. ಇವತ್ತು ನಾನು ಕುಡಿತೀನಿ ಕುಡಿತೀನಿ ಅಂದ್ರೆ ಬೇಡ ಬೇಡ ಎಂದು ಕಾಲಿಗೆ ಹಿಡಿದು ಅಂಗಲಾಚಿ ಬೇಡಿಕೊಳ್ತಾ ಇದ್ದೀಯಲ್ಲ, ಏನಾಗಿದೆ ಸರೋಜ? ಏನಾಗಿದೆ? ಇದು ನಿಮ್ಮ ಗಣತಿಗೆ ತಕ್ಕದ್ದಲ್ಲ. ಸಮಾಜದಲ್ಲಿ ಇದರಿಂದ ನಿಮಗೆ ಕೆಟ್ಟ ಹೆಸರು ಅಂದ್ರೆ ಹಿಂದೆ ನೀನು ಕುಡಿ ಅಂತ ಹೇಳುವಾಗ ನನಗೆ ಕೆಟ್ಟ ಹೆಸರು ಬರ್ತಾ ಇರಲಿಲ್ವೇ? ಆಗ ಕುಡಿತ ನಿಮ್ಮ ಹಿಡಿತದಲ್ಲಿತ್ತು. ಈಗ ಸ್ವಲ್ಪ ಸ್ವಲ್ಪವಾಗಿ ನೀವು ಕುಡಿತದ ಹಿಡಿತಕ್ಕೆ ಆಧೀನರಾಗಿದ್ದೀರಿ. ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ಕುಡಿಬೇಡಿ. ಸರೋಜ, ಈ ವಿಸ್ಕಿ ಕುಡಿಯುವವರಿಗೂ ಕಂಡವರಿಗೆ ಸೆರಗುವ ನಿಮ್ಮಂತ ಸೋಳೆಯರಿಗೂ ಇರುವ ಈ ಕಿಮ್ಮತ್ತು ಈ ಸಮಾಜದಲ್ಲಿ ಯಾರಿಗೂ ಇಲ್ಲ. ಸುಮ್ಮನೆ ಸಮಾಜದ ಕೊಂಕುಗಳನ್ನು ಹೇಳುವುದನ್ನು ಬಿಟ್ಟು ಒಂದು ಸಲ ಮನಸ್ಸು ಬಿಚ್ಚಿ ಆನಂದದಿಂದ ಕುಡಿದು ಕುಪ್ಪಳಿಸುವ ನನ್ನ ಜೊತೆ. ಒಡೆಯ, ನಾನೆಷ್ಟೇ ಆದರೂ ನೀವು ಆಡಿಸುವ ಗೊಂಬೆ. ನಿಮ್ಮ ಮನ ತಣಿಸುವುದಷ್ಟೇ ನನ್ನ ಕೆಲಸ. ಆದ್ರೂ ನನ್ನದೊಂದೇ ಒಂದು ಕೋರಿಕೆ, ದಯಮಾಡಿ ದಯಮಾಡಿ ನೀವು ಕುಡಿಬೇಡಿ ಒಡೆಯ. ನೀನು ಕೇಳಿದಾಗಲೂ ನನ್ನ ಕೈಗೆ ತುಳಿದು ಕೊಟ್ಟು ಹಾಲು ಜೇನು ತುಪ್ಪದಲ್ಲಿ ರೊಟ್ಟೆ ಮಾಡಿದ್ದೀನಿ. ಅದಕ್ಕೆ ನನಗೆ ಸೊಕ್ಕು ಬಂದಿರಬೇಕು. ಸುಮ್ಮನೆ ಬೇಗನೆ ಬಂದು ಬಿಗಿದಪ್ಪಿ ಈ ಒಡೆಯನ ಮನವನ್ನು ತಣಿಸು.
ನಾನಿಲ್ಲಿದ್ರೆ ನಿನಗೇನಾದ್ರೂ ತೊಂದರೆ ಆಗ್ತಾ ಇದೆಯಾ? ತೊಂದರೆ ಅಂತೇನು? ಮತ್ತೊಬ್ರು ಯಾರಾದ್ರೂ ಮನೆಗೆ ಬರೋದಿಲ್ಲ. ಎಷ್ಟಾದ್ರೂ ಇದು ದಾಸಿಯ ಮನೆಯಲ್ಲವೇ? ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ? ಇವತ್ತು ಬ್ಯಾಂಕ್ ಮ್ಯಾನೇಜರು ಪಾಸ್ಬುಕ್ ತರ್ತೀನಿ ಅಂತ ಹೇಳಿದ್ದ, ಅದಕ್ಕೋಸ್ಕರ ಕೇಳಿದೆ. ಸರಿ, ನೀನು ಹೋಗ್ಬಾ. ನೀನು ಬರೋವರೆಗೂ ನಾನು ಇಲ್ಲೇ ಇರ್ತೀನಿ. ನೀನು ಬಂದ ನಂತರನೇ ನಾನು ಹೋಗ್ತೀನಿ. ಬೇಗ ಬಂದ್ಬಿಟ್ಟು